ಚಟುವಟಿಕೆ ಇದು ನಿಲ್ಲಿಸಬೇಡಿ, ಮುಂದುವರಿಯಿರಿ. ನಿಮ್ಮತ್ರ ಶಕ್ತಿ ಇದೆ, ಅದನ್ನ ನೀವು ತಿಳಿಯಬೇಕು. ದೊಡ್ಡ ಶಕ್ತಿ ಇದೆ ಮಲೆನಾಡು ಭಾಗದಲ್ಲಿ, ಚಿತ್ರರಂಗದಲ್ಲಿ, ಚಿತ್ರರಂಗ ಧಾರಾವಾಹಿ ಆಸಕ್ತಿ ಇದೆ. ಅದನ್ನು ತೋರಿಸ್ಕೊಳ್ತಕ್ಕಂಥ ಮುಂದೆ ಬರ್ತಕ್ಕಂಥ ಪ್ರತಿಭೆಗಳು ತುಂಬ ಕಮ್ಮಿ. ನೋಡಿ, ಮಂಗಳೂರಿನಲ್ಲಿ ನಾನು ಹೋದಾಗ ಯಾವುದೋ ಚಿಕ್ಕ ಕಾರ್ಯಕ್ರಮ ಇದೆ, ನೀವು ನಂಬುವುದಿಲ್ಲ. ಈ ರೀತಿ ಕಾರ್ಯಕ್ರಮ ಇದ್ರೆ 500 ಜನ ಬರ್ತಾರೆ, ಅದರಲ್ಲಿ 300 ಜನ ಯಂಗ್ಸ್ಟರ್ಸೇ ಬರ್ತಾರೆ. ಅವ್ರ ಚಲನಚಿತ್ರದಲ್ಲಿ ಅವರಿಗೆ ಆಕ್ಟ್ ಮಾಡಬೇಕು, ನಾವೊಂದು ಅದನ್ನ ಇನ್ವಾಲ್ವ್ಮೆಂಟ್ ಆಗಬೇಕು, ಡೈರೆಕ್ಷನ್ ಇರ್ಬೋದು. ಇದೆಲ್ಲ ಫೀಲ್ಡ್ಗಳಲ್ಲಿ ತನ್ನನ್ನು ತೊಡಗಿಸ್ಕೊಳ್ಬೇಕಂತಕ್ಕಂಥ ಒಂದು ದೊಡ್ಡ ಹಂಬಲ ಆ ಮಕ್ಕಳಲ್ಲಿದೆ. ಬಟ್ ಮಲೆನಾಡಲ್ಲಿ ನನಗೆ ಗೊತ್ತಿಲ್ಲ, ಈ ಪ್ರಯತ್ನ ನನಗೆ ತುಂಬ ಖುಷಿ ಕೊಟ್ಟಿದೆ. ನಾನು ನಿಜವಾಗ್ಲು ನಿಮಗೆಲ್ಲ ಹ್ಯಾಟ್ಸಪ್ ನಾನು ಹೇಳಲೇಬೇಕು. ಯಾಕಂದ್ರೆ ಕೊಟಗ್ಯಾರದಂಥ ಕುಗ್ರಾಮದಲ್ಲಿ ನೀವು ನಿಂತ್ಕೊಂಡು ಇಂಥ ಒಂದು ಕೆಲಸ ಮಾಡಿದ್ದೀರಲ್ಲ, ಇದನ್ನು ನಾನು ಇವತ್ತು ಕಾರ್ಯಕ್ರಮಕ್ಕೆ ನೀವು ನಾನು ಕರೆದಿದ್ದೀನಿ, ನಾನು ನಿಮ್ಮನ್ನು ಸುಮ್ಮನೆ ಹೊಗಳಬೇಕು ಅಂತ ನಾನು ಹೇಳ್ತೀನಿ. ಬಟ್ ನಾನು ಗಣೇಶ್ ಅವರು, ನಿಮಗೆ ಟ್ಯಾಲೆಂಟ್ ಇದೆ ತುಂಬ, ವಾರ್ಮಪ್ ಆಗಿ ಎಲ್ಲ ಅವರು ಮಾಮೂಲು ಮನೇಲಿ ಮಾತಾಡೋ ಮಾಡ ಅದೇ ಚಿತ್ರಕ್ಕೆ ಅದೇ ನಟನೆ. ನಜೀಬ್ರವ್ರು ಒಂದು ಮಾತು ಹೇಳಿದ್ರು ಕಿರುಚಿತ್ರದಲ್ಲಿ, ಹಂಗೆ ಯೂಟ್ಯೂಬ್ ಬಿಡುವಂತೆ ಇಲ್ಲಿವರೆಗೆ ಎಂತವಂತ ಅವಶ್ಯ ಏನು ಕಾರ್ಯಕ್ರಮ ಮಾಡೋದು. ನೋಡಿ, ಕಾರ್ಯಕ್ರಮದಲ್ಲಿ ಯಾವ ಟೆಕ್ನಿಷಿಯನ್ಸ್ ವರ್ಕ್ ಮಾಡಿರ್ತಾರೆ ಅವ್ರನ್ನ ಗುರುತು ಮಾಡ್ಕೊಳ್ಳಿಕ್ಕೆ ಈ ಪ್ಲಾಟ್ಫಾರ್ಮ್ ನಮ್ಗೆ ಗೊತ್ತಿಲ್ಲ. ಅವರು ನಜೀಬ್ ನನಗೆ ಇವ್ರ ಕಳಿಸೋದಲ್ಲಿದ್ದರು, ನಾನು ಒಂದು ಚಿತ್ರ ನಿರ್ಮಾಪಕ ಆಗಿದ್ದು ನಮ್ಗೆ ಗೊತ್ತಿಲ್ಲ. ನವೀನ್ ಅವ್ರ ಬಗ್ಗೆ ಗೊತ್ತಿಲ್ಲ ನನಗೆ. ಪತ್ರಕರ್ತರು ಅಂತ ನನಗೆ ಗೊತ್ತವರು, ನಂದೀಶ್ ಅವರು ಹೇಳಿದ ನಂದೀಶ್ ನನಗೆ ಗೊತ್ತಿಲ್ಲ ಅವ್ರಿಗೆ. ನೋಡಿ, ಅದೆಲ್ಲ ಗುರುತು ಮಾಡ್ಲಿಕ್ಕೆ ಈ ಕಾರ್ಯಕ್ರಮ ಯಾವತ್ತು ನಾನು ಹೇಳಿದ್ದು ಕಾರ್ಯಕ್ರಮಗಳನ್ನ ಚಲನಚಿತ್ರ ಸಕ್ಸಸ್ ಆದಾಗ ಸಕ್ಸಸ್ ಮೀಟ್ ಮಾಡಿರ್ತೇನೆ. ನಾನು ತುಳು ಚಿತ್ರರಂಗದಲ್ಲಿ ಹೇಳಿದ್ದೇನೆ, ನೀವು ಚಲನಚಿತ್ರ 100 ದಿವಸ ಹೊರಟಾಗ ಕಾರ್ಯಕ್ರಮ ಮಾಡಲ್ಲ, ದುಡ್ಡು ತಗೊಂಡು ಮನೇಲಿ ಇಟ್ಕೊಂಡು ಕೂತ್ಕೊಂತೀರಿ. ಬಟ್ ನೀವು ಅದನ್ನು ಮಾಡಬೇಡಿ, 100 ದಿನ ಸಂಭ್ರಮ ಆಚರಣೆ ಮಾಡಿ, 50 ದಿನ ಸಂಭ್ರಮ ಆಚರಣೆ ಮಾಡಿ, ಅದರಿಂದ ದುಡ್ಡಿರ್ತಕ್ಕಂಥ ಟೆಕ್ನಿಷಿಯನ್ ನ ಗುರುತಿಸಿದಂಥ ಕೆಲಸ ಮಾಡಿ. ನೀವು ಗುರುತಾಗುತ್ತೆ ಯಾವೊಬ್ಬ ಟೆಕ್ನಿಷಿಯನ್ ದುಡ್ಡಿರ್ತಾನೆ, ಕ್ಯಾಮ್ರಾಮನ್ ಯಾವೊಬ್ಬ ಲೈಟ್ ಬಾಯ್ ದುಡ್ಡಿರ್ತಾನೆ, ಮನೆಯಲ್ಲಿ ಫಿಲ್ಮ್ ಅಂದ್ರೆ ಹಿಂದೆ. ಬಟ್ ಅವ್ರನ್ನ ಗುರುತು ಮಾಡಿದಾಗ ಒಂದು ಮೊಮೆಂಟಸ್ ಕೊಟ್ಟಾಗ ಅವ್ರಿಗೆ ಆ ಮನೆ ಅದ್ರ ಮನಸ್ಸಲ್ಲಿ ಒಂದು ಇರ್ತಕ್ಕಂಥ ಖುಷಿ ಇದೆಯಲ್ಲ. ಬಟ್ ಅವ್ರನ್ನ ಗುರುತಿಸ್ತಕ್ಕಂಥ ಇವನ್ ಇದ್ರಲ್ಲಿ ವರ್ಕ್ ಮಾಡಿ ನೆಕ್ಸ್ಟ್ ನಮ್ಮ ಮೂವಿಗೆ ಬೇಕಾಗ್ಬೋದು, ಆರ್ಟಿಸ್ಟ್ಗಳಿರ್ಬೋದು. ಸೊ ಇದೆಲ್ಲ ಈ ಕಾರ್ಯಕ್ರಮದ ಮುಖಾಂತರ ಆಗ್ತದೆ. ಆದ್ರಿಂದ ನೀವು ಯಾವತ್ತೂ ಸಕ್ಸಸ್ಗಳಾದಾಗ ಸಕ್ಸಸ್ ಮೀಟ್ ಮಾಡಿ, ಬಿಡುಗಡೆ ಮಾಡುವ ಬಿಡುಗಡೆ ಕಾರ್ಯಕ್ರಮ ಮಾಡಿ, ಅದ್ರ ದೊಡ್ಡ ಲಾಭ ಆಗ್ತಿರ್ತಕ್ಕಂಥದ್ದು ಅದ್ರ ಹಿಂದೆ ದೊಡ್ಡಿರ್ತಕ್ಕಂಥ ತಂತ್ರಜ್ಞರು ಏನಿದ್ದಾರೆ ಅವ್ರಿಗೆ ತುಂಬ ಲಾಭ ಆಗ್ತದೆ. ಅವ್ರನ್ನ ಗುರುತಿಸ್ತಕ್ಕಂಥ ಕಾರ್ಯಕ್ರಮ ಆಗ್ತಿರ್ತಕ್ಕಂಥದ್ದು ನಾನು ಯಾವತ್ತೂ ಹೇಳಬಹುದು. ಇವತ್ತು ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಅಂತಕ್ಕಂಥ ಚಿತ್ರ, ನಾನು ನನ್ನ ಪ್ಯಾಷನ್, ನನ್ನ ಬಿಸ್ನೆಸ್ ಹಾಸ್ಪಿಟಾಲಿಟಿ ಇಂಡಸ್ಟ್ರೀಸ್, ನನ್ನ ಲಾಡ್ಜ್ ಇದೆ, ರೆಸಾರ್ಟ್ಸ್ ಇದೆ. ಬಟ್ ಜೊತೆಲಿ ಫಿಲ್ಮ್ ಮಾಡ್ಬೇಕಂತಂದ್ರೆ ತುಂಬ ಕನಸು. ಯಾವತ್ತು ಟಿ ಎಂ ಸೀತಾರಾಮ್ ಸರ್ ಅವರು ನನಗೆ ಗುರುಗಳು. ನಾನು ಬೆಂಗಳೂರಲ್ಲಿ ನಾವೇನು ಉದ್ಯೋಗ ಮಾಡಲಿಕ್ಕೆ ಅಂತ ಹೊರಟಾಗ 3-4 ವರ್ಷ ಬೆಂಗಳೂರಲ್ಲಿ ನಾನಿದ್ದೆ. ಹೋಟ್ಲಲ್ಲಿ ದುಡಿಮೆ ಮಾಡಿದ್ರು, ಇಲ್ಲಿ ಮನೆಯಲ್ಲೇನೋ ಗೆಲ್ಸ್ಕಿತ್ತು ಅಂತ ಹೋಗಿದ್ವಿ ಅಂತ ಕೆತ್ತಲಿಕ್ಕಾಗಲಿಲ್ಲ, ಮತ್ತೆ ವಾಪಸ್ ಕಳಿಸಕ್ಬೋದು. ಬಟ್ ಆ ನಂಟಿದೆಯಾ ಚಿತ್ರರಂಗಕ್ಕೆ, ನಾವೇನೋ ಮಾಡಬೇಕು ಚಿತ್ರರಂಗದಲ್ಲಿ ಅಂತೇಳಿ ನನಗೊಂದಿತ್ತು. ಮೊದಲನೇ ನಾನು ಮಾಡಿದ ಸಿನಿಮಾ ಮೆನ್ ಎಮ್ ಸಣ್ಣಪ್ಪ ಅಂತ ತುಳು ಚಿತ್ರ, ಪೂರ್ಣ ಪ್ರಮಾಣದ ನಿರ್ಮಾಪಕರಾದ ರೋಹನ್ ಶೆಟ್ಟಿ ಅಂತ ಫಿಲಿಬೈನ್ ಯಮನಕ್ಕ ಅಂತ ಒಂದು ಮೂವಿ ಮಾಡಿದ್ರು, ಸೂಪರ್ ಹಿಟ್ ಮೂವಿ. ಅವರೊಂದು ನಿರ್ಮಾಣ ಮಾಡೋದು ನಾನು ಕಳೆದು. ಬಟ್ ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಟಾರ್ಟ್ ಆಗಿತ್ತು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂದು ಕಾಸರಗೋಡು ಸುತ್ತಮುತ್ತ ಒಂದು ಶೂಟಿಂಗ್ 25 ಶೆಡ್ಯೂಲ್ ಹಾಕೋದು. ಬಟ್ ಇಬ್ಬರು ಪ್ರೊಡ್ಯೂಸರ್ ಬರಲಿಲ್ಲ, ಅದಕ್ಕೆ ಫೈನಾನ್ಸ್ ಮಾಡಬೇಕಿತ್ತು. ವೃಷಭ್ ಕಿರಿಪಾಟಿಯ ನಂತರ ಒಂದು ತನ್ನದೇ ಆದ ಒಂದು ತಂಡ ಕಟ್ಕೊಂಡು ಅವ್ರು ಹೊರಟಿದ್ರು. ಸೊ ಒಂದು ಒಳ್ಳೆ ಚಿತ್ರ, ಮಕ್ಕಳ ಚಿತ್ರ ಅಂದ್ರೆ ಯಾರು ಇನ್ವೆಸ್ಟ್ಮೆಂಟ್ ಮಾಡೋರೇ ಇಲ್ಲ, ಮಕ್ಕಳ ಚಿತ್ರ ಕ್ಯಾರ್ ಮಾಡ್ತಾರೆ. ಅದು ಅವಾರ್ಡ್ ಓರಿಯೆಂಟೆಡ್ ಮೂವಿ. ನಾನು ಈಗ ಚಲನಚಿತ್ರ ಮಾಡುವಾಗ ದುಡ್ಡು ಆಗ್ತದ, ಫೈನಾನ್ಸಿಯಲಿ ಲೆಕ್ಕಾಚಾರ ಹಾಕೊಂಡು ನಾವು ಮೂವಿ ಮಾಡೋದಲ್ವ. ಸೊ ನನಗೆ, ನಾನು ಕಣ್ಣಿನ ದೇವಸ್ಥಾನದಲ್ಲಿದ್ದೆ ಅವತ್ತು, ನನಗೆ ವೃಷಭ್ ಶೆಟ್ಟಿ ಕರೆ ಮಾಡಿದ್ರು, ಪ್ರವೀಣ ನೀವು ಸಿಗ್ತೀರಾ ನನಗೆ, ನಾನು ಸ್ವಲ್ಪ ವಶನ್ ಪರ್ಲಾಗ ಇದ್ದೀನಿ ಅಂತ. ಸರಿ, ಏನು ಎಲ್ಲ ಮೂವಿ ಮಾಡೋಣ. ಬಟ್ ನಾನು ಒಪ್ಕೊಂಡಿದ್ದ ಕಾರಣ, ನಾನಿದ್ದ ಜಾಗ ಕಟೀಲ್ ದೇವಸ್ಥಾನದಲ್ಲಿದ್ದೆ. ಸೊ ಆ ಜಾಗದಲ್ಲಿ ಆ ಕರೆ ಬಂತಲ್ಲ, ಅಮ್ಮನಲ್ಲಿ ನಿಂತಿದ್ದೇನೆ, ಆ ಕರೆ ಬಂತು. ಎಸ್, ಮಾತುಕತೆ ಆಯ್ತು. ನಾನೊಬ್ಬ ಪ್ರೊಡ್ಯೂಸರ್ ಆಗಿ ಮೇಜರ್ ಶಿರೋಣ್ಣ, ನಾನು ಚಿತ್ರಕ್ಕೆ ಹೋದೆ ವೃಷಭ್ ಶೆಟ್ಟಿ ಫಿಲ್ಮ್ಸಲ್ಲಿ. ನಾವು ನಿರೀಕ್ಷೆ ಮಾಡದೆ ಇದ್ದ ರೀತಿಯಲ್ಲಿ ಚಿತ್ರ ಬಂತು. ಅದ್ರ ಹಿಂದೆ ದೊಡ್ಡಿರ್ತಕ್ಕಂಥ ಟೆಕ್ನಿಷಿಯನ್ಸ್ ಇದ್ದರು. ನನಗೆ ತುಂಬ ಇಷ್ಟವಾದ ಪಾಠ ಮೂವಿ ಅಂತಂದ್ರೆ, ರಾಜವಿ ಶೆಟ್ಟಿ ಒಂದು ಅನಂತಾಗಿ 15 ನಿಮಿಷದ ಟ್ಯಾಲೆಂಟ್ ಕಂಟಿನ್ಯೂಸ್ ಮಾಡಿದ್ದಾರೆ. ಆ ಮೂವಿ ತಾವು ನೋಡಿರ್ಬೋದು, ಕ್ಲೈಮ್ಯಾಕ್ಸ್ ಗೊತ್ತಾಗುತ್ತೆ. ಕ್ಲೈಮ್ಯಾಕ್ಸ್ ಅಲ್ಲಿ ಆ ಡೈಲಾಗ್ ಕನ್ನಡದ ಇಡ್ತಾ ಇದೆಯಾ, ಆ ಡೈಲಾಗ್ ಮೋಷನ್ ಅದು ಇಡೀ ಮೂವಿನ ಕ್ಯಾರಿ ಮಾಡುತ್ತೆ. ಸೊ
ಒಂದಷ್ಟು ಮೂವಿ ಬ್ಯಾಗ್ ಆದ್ರೂ ಕೂಡ ಆ ಮೂವಿನ ಇಡೀ ಕ್ಯಾರಿ ಮಾಡಿದ 15 ನಿಮಿಷದ ಆ ಚಿತ್ರ, ಮತ್ತೆ ನಮ್ಮ ಶಾಲಾ ಜೀವನ, ನಮ್ಮ ಶಾಲಾ ಜೀವನ ಹೇಗಿತ್ತು ಅಂತಕ್ಕಂಥದ್ದು, ಅಲ್ಲೆಲ್ಲದ್ದು ಶಾಲೆ, ನಾನೇ ಶಾಲೆಗೆ ಹೋಗಿ ಹೇಗೆ ಪೋಲಿ ಮಾಡ್ತಿದ್ದೆ, ನಾನು ಹಿಂಗೆ ಆಗ್ತಾ, ಎಲ್ಲೋ ಕನೆಕ್ಟಿವಿಟಿ ಆಯ್ತಲ್ಲ ಜನರಿಗೆ, ಅದರಿಂದ ಅದಕ್ಕೆ ದೊಡ್ಡ ಸಕ್ಸಸ್ ಆಗಲಿಕ್ಕೆ ಕಾರಣ ಇದೆ. ಅದರಲ್ಲಿ ಕೂಡ ಅಷ್ಟೇ, ಯಾವೇ ಆಕ್ಟರ್ಗಳನ್ನ ನಾವು ನೀವು ನಂಬಲಿಕ್ಕಿಲ್ಲ, ಅದರಲ್ಲಿ ಒಂದು ಮುಸ್ಲಿಂ ಹುಡುಗ ಒಬ್ಬ ಆಕ್ಟ್ ಮಾಡಿದ್ದಾರೆ, ನೀವು ನೋಡಿರ್ಬೋದು ಪ್ರವೀಣೆ ಇರ್ಬೋದು, ಅವರೆಲ್ಲರೂ ಕೂಡ ಯಾವುದೇ ಶಾಲೆಯಲ್ಲಿ ತರಬೇತಿ ತಗೊಂಡೋಗಿಲ್ಲ, ನಾವು ಕ್ಯಾಶುವಲ್ ಆಗಿ ಮಕ್ಕಳನ್ನ ಸೆಲೆಕ್ಟ್ ಮಾಡಿದ್ವಿ. ಶಾಲೆ ನಾವು ಒಂದು 80-85 ಮಕ್ಕಳನ್ನ ಸೆಲೆಕ್ಟ್ ಮಾಡಿದ್ವಿ, ಮಾಡಿದಾಗ ಒಂದು ಹುಡುಗ ಮತ್ತೆ ಹೊರಗಡೆ ನಿಂತಿದ್ದ, ಅವ್ರ ಅಣ್ಣ ಹೇಳ್ತಿದ್ದೆ ನೀವು ಒಳಗೆ ಹೋಗು, ನೀವು ನಾನು ಹೋಗಲ್ಲ ಅಂತೀವಿ, ನಾನು ಕಾಫಿ ಬೆಳೆ ಹೇಗಿರ್ತ ನಾವು ಹುಷಾರಿಲ್ಲ ಹೋಗ್ತೀವಿ, ಈ ಹುಡುಗ ಚೆನ್ನಾಗಿದ್ದಾರೆ ನೀವು ನಂಬುದಿಲ್ಲ, ಅವನೇ ಹುಡುಗ ಸೆಲೆಕ್ಟ್ ಆದ, ಹೊರಗಡೆ ಇದ್ದ ಹುಡುಗ ಫಿಲ್ಮ್ ಸೆಲೆಕ್ಟ್ ಆದ. ಚಲನಚಿತ್ರದಲ್ಲಿ ನಸೀಬ್ ಕೂಡ ತುಂಬಾ ಮುಖ್ಯ ಆಗ್ತದೆ ಅಂತಕ್ಕಂಥದ್ದು ನಾನು ಇದನ್ನು ಹೇಳಿದೆ. ನಿಮಗೆಲ್ಲರಿಗೂ ಒಳ್ಳೆ ಭವಿಷ್ಯ ಇದೆ. ನಾನೊಂದು ಮಾತಾಡ್ತೀನಿ, ನಿಮಗೆ ಯಾವತ್ತೂ ಕೂಡ ಕಿರುಚಿತ್ರ ಮಾಡ್ಬೇಕಂತ, ನೀವು ಯಾವತ್ತ ನೋಡಿ ಓ ಟಿ ಟಿ ಪ್ಲಾಟ್ಫಾರ್ಮ್ ಗುರುಪ್ರಸಾದ್ ಮುದ್ರಾಡಿ ಅಂತ ಉಡುಪಿಯವರು ಮಾಡಿದ್ದಾರೆ, ನನಗೆ ನೀವೊಂದು 20 ದಿವಸ ಮುಂಚೆ ಹೇಳಿದರೆ ಲಾಸ್ಟ್ 8 ತಿಂಗಳ ಕ್ಲೋಸ್ ಆಯಿತು, 1 ಇಯರ್ನಲ್ಲಿ 95 ಮೂವೀಸ್ ಅವರಿಗೆ ಬಂತು ಅವಾರ್ಡ್ ವಿನ್ನಿಂಗಿಗೆ. ಅವ್ರು ಸೆಲೆಕ್ಟ್ ಮಾಡ್ತಾರೆ ಓ ಟಿ ಟಿ ಪ್ಲಾಟ್ಫಾರ್ಮ್, ಹೊಸದಾಗಿ ಮಾಡಿದರೆ 2019 ಮಾಡಿದ್ರು, March 18 ಏನು ಆಫರ್ ಮಾಡಿದ್ರು, ಅವರೊಂದು ಕಿರುಚಿತ್ರ ಸ್ಪರ್ಧೆ ಮಾಡಿದ್ರು. ನನಗೇನಾದ್ರೂ ಗೊತ್ತಿದ್ರೆ ನಾನು ಈ ಚಿತ್ರನ ನಾನು ನೀವು ಅದಕ್ಕೆ ಹಾಕಿಸ್ಕೊಡ್ತಾ ಇದ್ದೇನೆ, ನನಗೆ ನನಗೆ ಗೊತ್ತಾಗಲಿಲ್ಲ, ನನಗೆ ನನ್ನೇ ಗೊತ್ತು ನನಗೆ. ಬಟ್ ಅವ್ರು ಈ ವರ್ಷ ಮುಗಿಸಿದ್ದಾರೆ, 2020-21 ಮತ್ತೆ ಮಾಡ್ತಾರೆ. ನಾನು ಅವ್ರನ್ನ ಅಡ್ರೆಸ್ ಕೊಡ್ತೇನೆ, ಗುರುಪ್ರಸಾದ್ ಮುದ್ರಾಳಿ ಅಂತ, ಫಾಗುನಿ ಅಂತೇಳಿ, 3 ಜನ ಪಾರ್ಟ್ನರ್ಸ್ ಓ ಟಿ ಟಿ ಪ್ಲಾಟ್ಫಾರ್ಮ್ ಮಾಡಿದ್ದಾರೆ, ಕನ್ನಡದ ಪ್ರಥಮ ಓ ಟಿ ಟಿ ಪ್ಲಾಟ್ಫಾರ್ಮ್ ಅದು, ಅಮೆಝಾನ್ ನೆಟ್ಫ್ಲಿಕ್ಸ್ ನಂತರ ಅವ್ರು ಮಾಡಿರ್ತಕ್ಕಂಥ ದೊಡ್ಡ ಯೋಚನೆ ಇಟ್ಕೊಂಡಿದ್ದಾರೆ ಯಂಗ್ಸ್ಟರ್ಸ್ ಎಲ್ಲ. ಗುರುಪ್ರಸಾದ್ ಮುದ್ರಾಳಿ ಅಂತ ನೋಡಿದ್ರು, ನೀವು ಮುಕ್ತ ಮಳೆ ಬೀಳು ಮೊನ್ನೆಷ್ಟೇ ಬಂದ ಮಗಳ ಜಾನಕಿ, ಅದರಿಂದ ಕೋ ಪ್ರೊಡ್ಯೂಸರ್ ಗುರುಪ್ರಸಾದ್ ಮುದ್ರಾಳಿದ್ದ, 3 ಜನ ಸ್ನೇಹಿತರು ಮಾಡಿ ಮಾಡಿದ್ದಾರೆ. ನೀವು ದಯವಿಟ್ಟು ನೆಕ್ಸ್ಟ್ ಆ ಪ್ಲಾಟ್ಫಾರ್ಮ್ ತಗೊಂಡಿಗೆ ನೀವು ಕಿರುಚಿತ್ರ ಕಳಿಸಿ, ನಿಮ್ಮ ಯೋಗ್ಯತೆ ಇದೆ, ಆ ತಾಕತ್ ಇದೆ, ನಿಮಗೆ ಆ ಶಕ್ತಿ ಇದೆ ಅಂತಕ್ಕಂಥದ್ದು ನನಗೆ ಗೊತ್ತು. ನೀವು ದಯವಿಟ್ಟು ಅದಕ್ಕೆ ಮಾಡಿ ಪ್ಲಾಟ್ಫಾರ್ಮ್ ನಿಮಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಅದಲ್ಲದೆ ನೀವು ಯೂಟ್ಯೂಬಲ್ಲಿ ನೀವು ಈಗ ಏನು ವ್ಯೂಸ್ಗಳನ್ನ ಹಾಕ್ತೀರಿ ಅದ್ರ ಮೇಲೆ ಒಂದಷ್ಟು ಪೇಮೆಂಟ್ಗಳು ಬರ್ಬೋದು, ನೀವು ನೆನೆಸಷ್ಟು ಬರ್ಬೋದು ಅಥವಾ ಕಮ್ಮಿ ಬರ್ಬೋದು ಜಾಸ್ತಿ ಬರ್ಬೋದು, ಬಟ್ ನೀವು ಅಲ್ಲಿ ನಿರಾಶೆ ಆಗ್ತಕ್ಕಂಥ ಅಗತ್ಯ ಇಲ್ಲ. ಯಾಕಂತಂದ್ರೆ ಚಲನಚಿತ್ರದಲ್ಲಿ ಸೋಲು ಗೆಲುವುಗಳು ಇದೆಲ್ಲ ಬಿಟ್ಟಿ ನನ್ನ ಪದ ನಂದು ಮೈನೇಮ್ ಸಣ್ಣಪ್ಪ ನನಗೆ ಭಾರಿ ದುಃಖಿ, ಬಟ್ ಹೆಸರು ತಂದು ನಿರ್ಮಾಪಕರು ಅಂತಕ್ಕಂಥ ಅದೇ ನನಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನನಗೆ ಫೌಂಡೇಶನ್ ಆಯ್ತು. ಈಗ 3ನೇ ಪಿಕ್ಚರ್ ಮಾಡಿದ್ದೀನಿ, ಗರುಡ ಗೌರವನ ವಿಶ್ವಭವನ ಅಂತ, ವಿಶಕ್ ಶೆಟ್ಟಿ ಇದು ರಾಜವಿ ಶೆಟ್ಟಿ ಡೈರೆಕ್ಷನ್ ಮಾಡಿದ್ದಾರೆ, ಮುದ್ದು ಬಟ್ಟೆ ಕಥೆ. ನಂತರ ಭಾರಿ ವಿಶೇಷ ಅಂದರೆ ಈ ಮೂವಿಯಲ್ಲಿ ಹೀರೋಯಿನ್ ಇಲ್ಲದೇ ಇರತಕ್ಕಂಥ ಒಂದು ಮೂವಿ, 1992-93 ಮಂಗಳೂರಿನ ಅಂಡರ್ ವರ್ಲ್ಡ್ ಸಬ್ಜೆಕ್ಟ್ ಅಂತ ನಾವು ಸಬ್ಜೆಕ್ಟ್ ಮಾಡಿದ್ವಿ, ಅದೊಂಥರ ಡಿಫ್ರೆಂಟ್ ಆಗಿ ಮಾಡಿದ್ವಿ ಗೊತ್ತಿಲ್ಲ ನಮ್ಮ ಮನೆ ಮಾತು, ಬಟ್ ಮೂವಿ ನಾವು ತುಂಬ ಪ್ರೀತಿಸಿ ಮಾಡ್ತಕ್ಕಂಥ ಮೂವಿ ಗರುಡಗಾಮನ ವಿಶ್ವಭವನ. ಇಷ್ಟೊತ್ತಿಗೆ ರಿಲೀಸ್ ಆಗಬೇಕಿತ್ತು, ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಗಿದೆ, ಶೂಟಿಂಗ್ ಆಗಿದೆ, ಮ್ಯೂಸಿಕ್ ಆಗಿದೆ, ನಮಗೆ ಇಲ್ಲಿ ಬಿಡುಗಡೆ ಬಂದೇ ಒಂದು ಸೆನ್ಸರ್ ಆಗಿ ಥಿಯೇಟ್ರಿ ಬರಬೇಕು. ನಮಗೆ ಏನು ಪ್ರಾಬ್ಲಮ್ ಅಂತಂದರೆ ದೊಡ್ಡ ಬ್ಯಾನರ್ನ ಚಿತ್ರ ಬರ್ತೆ, ನಮಗೂ ಹೋಗಿ ಬಾರಿ ಬೇಕಾಗಿದೆ ಕೊರೋನಾದಿಂದ, ಯಾಕಂದರೆ ಚಿತ್ರದ ಸೋಲು ಗೆಲುವು ಕೂಡ ನಮಗೆ ನಾವದು ನೋಡಿಕೊಂಡೇ ಹೋಗ್ಬೇಕಲ್ವ, ನಮಗೆ ಪ್ಲಾಟ್ಫಾರ್ಮ್ ಆಗಿದೆ ಅಂತಕ್ಕಂಥದ್ದು. ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಕಂತು ನನಗೆ ಗೌರವ ಕೊಟ್ಟಿರ್ತಕ್ಕಂಥದ್ದು ನನಗೆ ತುಂಬ ಖುಷಿಯಾಗಿದೆ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಕ್ಕೂ ನನಗೆ ಅವಕಾಶ ಮಾಡಿಕೊಟ್ಟಿರೋ ತಮಗೆಲ್ಲರಿಗೂ, ಗಣೇಶನ ಇರ್ಬೋದು, ನಮ್ಮ ಸ್ನೇಹಿತರಾದ ನಂದೀಶ್ ಗಂಟೇನಲ್ಲಿ ಇರ್ಬೋದು, ನಿಮ್ಮೆಲ್ಲರಿಗೂ ನಾನು ಉತ್ತಮ ಕೃತಜ್ಞತೆ ಹೇಳ್ತೇನೆ. ಹಾಗೆ ನನ್ನ ಸ್ನೇಹಿತರಾದ ವೇಣುಗೋಪಾಲ್, ನಮ್ಮ ಸಂಜಯ್ ಪಟ್ಗೆ, ಸಂಜಯ್ ಪಟ್ಗೆರ ಬಗ್ಗೆ ನನಗೆ ವಿಶೇಷವಾದ ಕನ್ಸರ್ನ್, ಯಾಕಂತಂದ್ರೆ ನನಗೆ ಗೊತ್ತಿಲ್ಲ ಸಂಜಯ್ ಪಟ್ಗೆರ ಒಂದು ಬರುದು, ಬಟ್ ಅವ್ರ ರೈಟಿಂಗಲ್ಲಿ ಎಲ್ಲೋ ಒಂದು ಮಾನವೀಯತೆ ಎಡೆ ಇದೆಯಲ್ಲ, ಪಕ್ಷ ಪಾರ್ಟಿ ಅದಲ್ಲದೆ ಒಂದು ಮಾನವೀಯತೆ ಎಡೆ ಇರ್ತಕ್ಕಂಥ ಒಂದು, ನಾನು ಪತ್ರಿಕಾ ರಂಗವನ್ನು ನಾನು ತುಂಬ ಇಷ್ಟಪಡ್ತೇನೆ. ನಾನು ಯಾವತ್ತು ಯಾವುದೇ ಫಂಕ್ಷನ್ ನೀವು ಪೇಪರ್ ಓದಿ ಅಂತ ಹೇಳ್ತಾ, ನೀವು ಯಾವತ್ತೂ ನೀವು ಸೋಷಿಯಲ್ ಮೀಡಿಯಾಕ್ಕಿಂತ ದಿನಪತ್ರಿಕೆಗಳನ್ನ ಓದಿ ಅಂತ, ವಾಸ್ತವ ಇರ್ತದೆ ನಿಜಾಂಶ ಇರ್ತದೆ ಅಂತ ವಿಚಾರದಲ್ಲಿ ನಾನು ಯಾವತ್ತೂ ಓದಿ ಅಂತ ಹೇಳ್ತೀನಿ. ಅದೆಲ್ಲ ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೊಂದು ಮಾನವೀಯತೆ ಕಳ್ಕೊಳ್ಳಿ ತೋರಿಸ್ತಕ್ಕಂಥ ಯಾವ ಮನೆ ಪುಸ್ತಕ ಅಂಗಡಿ ಬೆಂಕಿಯಿಂದ ಬಂದು 2-3 ಆರ್ಟಿಕಲ್ ನನಗೆ ತುಂಬ ಖುಷಿಯಾಯಿತು. ಸೊ ನಾನು ಈ ಸಂದರ್ಭದಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ ಮಾನವೀಯತೆಗಳು ಕೂಡ ಇದರಲ್ಲಿ, ಇವತ್ತು ವಿಟಮಿನ್ ಸಿ ಅಂತಕ್ಕಂಥದ್ದು ಮಾನವೀಯ ದೃಷ್ಟಿ ಇರ್ತಕ್ಕಂಥ ಒಂದು ಮಗಳ ಮದುವೆಗೆ ದುಡ್ಡು ಇರ್ತಕ್ಕಂಥ ದುಡ್ಡ ಕಳೆದು ಹೋದಾಗ ಮತ್ತೆ ಆ ಹಣವನ್ನು ಹಿಂದಿರಿಸ್ತಕ್ಕಂಥ ಮಾನವೀಯತೆ ಇದೆಯಲ್ಲ, ಅದು ಪ್ರತಿಯೊಬ್ಬರ ಜೀವನದಲ್ಲಿ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಈ ಅವಕಾಶಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಮರ್ಪಣೆ ಮಾಡ್ತಾ ಎಲ್ಲರಿಗೂ ನಮಸ್ಕಾರ.